ಗೆಳೆಯರೆ ನಮಸ್ಕಾರ. ಹೇ ಸೀತಾರಾಮ್ ಸುದ್ದಿವಾಹಿನಿಯ ವೀಕ್ಷಕರಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ನಾನು ಜಯಾನಂದ ಸಿದ್ದಪ್ಪ ಮಾದರ್ ತಮ್ಮ ಮುಂದೆ ಇವತ್ತು ತತ್ವ ಸಾಹಿತ್ಯದನ್ನು ಕುರಿತು ಮಾತನಾಡೋದಕ್ಕೆ ಕೂತ್ಕೊಂಡಿದ್ದೇನೆ. ಹೇ ಸೀತಾರಾಮ್ ಸುದ್ದಿವಾಹಿನಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಪ್ರೇಕ್ಷಕರು ಶ್ರೋತೃಗಳು ಶೇರ್ ಮಾಡೋದನ್ನು ಕಮೆಂಟ್ ಮಾಡೋದನ್ನು ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಲಾಗದೆ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ತತ್ವ ಸಾಹಿತ್ಯ ಹಾಗೆ ಅನುಭಾವ ಸಾಹಿತ್ಯ ನಡೆದುಕೊಂಡು ಬಂದಿರೋದನ್ನು ತಾವೆಲ್ಲ ಕೇಳಿದಿರಿ ಮತ್ತು ಅವುಗಳನ್ನು ಅಭ್ಯಾಸವನ್ನು ಕೂಡ ಮಾಡಿದಿರಿ. ವಚನಕಾರರು ವಚನಗಳನ್ನು ಬರೆದರು, ದಾಸರು ಕೀರ್ತನೆಗಳನ್ನು ಬರೆದರು, ಹಾಗೆ ಅನುಭಾವಿಗಳು ತತ್ವವನ್ನು ಪದಗಳ ರೀತಿಯಲ್ಲಿ, ಹಾಡುಗಳ ರೀತಿಯಲ್ಲಿ ಮತ್ತು ಆಟಗಳನ್ನು ಆಡೋದ್ರ ರೀತಿಯಲ್ಲಿ ಈ ದೇಶಕ್ಕೆ ಮತ್ತು ಆಧ್ಯಾತ್ಮದ ಬುದ್ಧಿಜೀವಿಗಳಿಗೆ ಆ ಒಂದು ತತ್ವಾಮೃತ ಬೋಧೆಯನ್ನು ಉಣಬಡಿಸ್ತಾ ಬಂದಿರೋದನ್ನು ತಾವು ಕಂಡಿದ್ದೀರಿ. ತತ್ವ ಅಂತಂದರೆ ಜೀವನದ ಸತ್ವವನ್ನು ತಿಳಿಸುವಂಥದ್ದು. ಪದ ಅಂತಂದರೆ ಅದು ಹೇಳೋದಿರ್ಬೋದು, ಸಾರೋದಿರ್ಬೋದು, ಬೋಧಿಸುವುದಿರ್ಬೋದು ಅಥವಾ ತಿಳಿಸೋದಿರ್ಬೋದು. ಆ ಬದುಕಿನ ತತ್ವಗಳನ್ನು ಅಥವಾ ಈ ನಿಸರ್ಗದ ತತ್ವಗಳನ್ನು ತಮ್ಮ ಪದ್ಯಗಳ ಮೂಲಕ ಅಥವಾ ಬರವಣಿಗೆಯ ಮೂಲಕ ಹಾಡ್ತಾ ಹಾಡ್ತಾ ಅಥವಾ ಬರಿತಾ ಬರಿತಾ ಈ ಲೋಕಕ್ಕೆ ಬೋಧನೆಯನ್ನು ಮಾಡಿರೋದನ್ನು ನಾವು ಕಾಣ್ತೀವಿ. ಬದುಕಿನ ಮೌಲ್ಯವನ್ನು ಆ ತತ್ವ ಪದಗಳ ಮೂಲಕ ನಾವು ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಈ ಜಗತ್ತಿನ ತಿರುಳನ್ನು ತಿಳಿಸೋದಕ್ಕಾಗಿ ತತ್ವಪದಕಾರರು ಅಥವಾ ಅನುಭಾವಿಗಳು ಆ ಪದ್ಯಗಳನ್ನು ಬರೆದಿರೋದಕ್ಕೆ ಸಾಧ್ಯ ಅಂತ ಅನ್ನಿಸ್ತದೆ. ಹಾಗೆ ಜೀವಿಗಳ ರಹಸ್ಯವನ್ನು, ಈ ಜಗತ್ತಿನಲ್ಲಿ ಜೀವರಾಶಿಗಳು ಅಂತೇನಿದವೋ, ಅದು ಅಂಡಜ, ಪಿಂಡಜ, ಊರ್ಧ್ವಜ ಮುಂತಾದ ಪ್ರಕಾರಗಳಲ್ಲಿ ಜೀವರಾಶಿಗಳು ಈ ಜಗತ್ತಿನಲ್ಲಿ ಜೀವಿಸ್ತಾ ಇದ್ದಾವೆ. ಆ ಜೀವಿಗಳ ರಹಸ್ಯವನ್ನು ತಿಳಿಸೋದಕ್ಕಾಗಿ ಈ ಅನುಭವಕಾರರು ತಮ್ಮ ತತ್ವಪದಗಳಲ್ಲಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದರು. ಒಂದು ಮಾತಿನಲ್ಲಿ ಹೇಳಬೇಕು ಅಂತಂದರೆ ಹುಟ್ಟು ಸಾವಿನ ಮಹತ್ವವನ್ನು ಈ ತತ್ವಪದಕಾರರು ತಮ್ಮ ಸಾಹಿತ್ಯದಲ್ಲಿ ಉಣಬಡಿಸಿರೋದನ್ನು ನಾವೆಲ್ಲ ಅಧ್ಯಯನದ ಮೂಲಕ ತಿಳ್ಕೊಂಡು ಬಂದಿದ್ದೀವಿ. ಅದನ್ನು ಹಾಡೋದ್ರ ಮೂಲಕ ಮತ್ತು ಕಥೆಗಳನ್ನು ಕಟ್ಟಿ ಅಲ್ಲಿ ಪಾತ್ರಗಳನ್ನು ಸೃಷ್ಟಿ ಮಾಡಿ ಪಾತ್ರಗಳಿಗೆ ತಕ್ಕಂತಹ ಸಂಭಾಷಣೆ, ಆ ಸಂಭಾಷಣೆ ಪಾತ್ರ ಪಾತ್ರಗಳ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ಸಂವಾದದ ರೀತಿಯಲ್ಲಿ ಪದಗಳನ್ನು ಕೂಡ ಜೋಡಿಸಿ ನಾಟಕದ ರೂಪದಲ್ಲಿ ಆ ಒಂದು ತತ್ವ ಸಾಹಿತ್ಯವನ್ನು ಪ್ರಸಾರ ಮಾಡೋದಕ್ಕೆ ಅಥವಾ ಜಗತ್ತಿಗೆ ಬೋಧನೆಯನ್ನು ಮಾಡೋದಕ್ಕೆ ತತ್ವಪದಕಾರರು ಪ್ರಯತ್ನವನ್ನು ಮಾಡಿರೋದನ್ನು ನಾವೆಲ್ಲ ಕಾಣ್ತೀವಿ. ಹಾಗಾದರೆ ಈ ತತ್ವಪದಕಾರರು ಅಂತಂದರೆ ಏನು? ತತ್ವಪದಕಾರರು ಮೊಟ್ಟ ಮೊದಲಿಗೆ ಸಂತ ಶಿಶುನಾಳ ಶರೀಫರ ಒಂದು ಪದ್ಯ ನನಗೆ ನೆನಪಾಗ್ತದೆ. ಬೋಧ ಒಂದೇ ಬ್ರಹ್ಮ, ನಾದ ಒಂದೇ, ಸಾಧನ ಮಾಡುವ ಹಾದಿ ಒಂದೇ, ಹಾದಿ ಪದ ಒಂದೇ, ಬಿಂದು ಒಂದೇ, ನಿಜಾನಂದ ಒಂದೇ, ತಂದೆ ಗೋವಿಂದನ ಪಾದ ಒಂದೇ, ಬಿಂದು ಒಂದೇ, ನಿಜಾನಂದ ಒಂದೇ, ತಂದೆ ಗೋವಿಂದನ ಪಾದ ಒಂದೇ, ಅಂದಿಗಿಂದಿಗೊಂದೇ. ಈ ಜಗತ್ತಿನಲ್ಲಿ ಒಂದೇ ತತ್ವ ಇದೆ, ಅದು ಅಂದಿಗೂ ಇದೆ, ಇಂದಿಗೂ ಇದೆ, ಮುಂದೆಯೂ ಇದೆ, ಅದು ಗುರುನಾಥನ ಪಾದ ಕಮಲದಲ್ಲಿ ಅಡಗಿದೆ ಅನ್ನುವಂಥದ್ದನ್ನು ಸಂತ ಶಿಶುನಾಳ ಶರೀಫರು ಈ ಒಂದು ತತ್ವಪದದಲ್ಲಿ ಆ ತತ್ವ ಬೋಧಾಮೃತವನ್ನು ಹಿಡಿದು ಕಟ್ಟಿರೋದನ್ನು ನಾವು ಗಮನಿಸಬೇಕು. ಸಂತ ಶಿಶುನಾಳ ಶರೀಫರ ಜೊತೆ ಜೊತೆಗೆ ಹುಬ್ಬಳ್ಳಿಯ ಸಿದ್ಧಾರೂಢರು, ಕಮತಿಗೆಯ ಹೊಳೆ ಉಚ್ಚೇಶ್ವರರು, ಖಾಸಗತೇಶ್ವರರು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಕಡಕೋಳದ ಮಡಿವಾಳಪ್ಪನವರು, ಅಂಕಲಿಗಿಯ ಅಡವಿ ಸಿದ್ದೇಶ್ವರರು, ಹಾಗೆ ಕಳಸದ ಗೋವಿಂದ ಭಟ್ರು, ಗರಗದ ಮಡಿವಾಳರು, ಬಬಲಾದಿಯ ಚಿಕ್ಕಯ್ಯನವರು, ಚಿದಾನಂದ ಅವಧೂತರು, ಹಾಗೆ ಸರ್ಪಭೂಷಣ ಶಿವಯೋಗಿಗಳು, ತಿಂಥಣಿ ಮೌನೇಶಿಗಳು, ಇಂಥ ಅನೇಕ ಜನ ತತ್ವಪದಕಾರರು ತಮ್ಮ ಹಾಡುಗಾರಿಕೆಯ ಮೂಲಕ ಅಥವಾ ಏಕದಾರಿಯನ್ನು ನುಡಿಸೋದರ ಮೂಲಕ ಇಂಥ ತತ್ವಪದಗಳನ್ನು ಹಾಡ್ತಾ ಹಾಡ್ತಾ ಬಂದಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ನಾನು ಆಗಲೇ ಹೇಳ್ದಂಗೆ ಬದುಕಿನಲ್ಲಿ ಇರತಕ್ಕಂಥ ಮೌಲ್ಯಗಳನ್ನು ಎತ್ತಿ ಹೇಳೋದಕ್ಕಾಗಿ ಅಥವಾ ಜೀವರಾಶಿಗೆ, ಈ ಮನುಷ್ಯನಿಗೆ, ವೇದಾಂತಿಗಳಿಗೆ, ಬುದ್ಧಿಜೀವಿಗಳಿಗೆ, ಪಾರಮಾರ್ಥದ ಅನುಭಾವಿಗಳಿಗೆ ಅಥವಾ ಜೀವನ್ಮುಕ್ತಿಯ ಪಥದಲ್ಲಿ ಇರತಕ್ಕಂಥವ್ರಿಗೆ ಆ ಮುಕ್ತಿಯ ಪಥವನ್ನು, ದಾರಿಯನ್ನು ತೋರಿಸೋ ನಿಟ್ಟಿನಲ್ಲಿ ಈ ತತ್ವಪದಕಾರರು ಅಥವಾ ಅನುಭಾವಿ ಸಾಹಿತಿಗಳು ತಮ್ಮ ಹಾಡಿನ ಮೂಲಕ ಅಂತಹ ಜೀವಿಗಳಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಬಂದಿದ್ದಾರೆ. ಅಲ್ಲಿ
ಈ ಶರೀರದಲ್ಲಿ ಜೀವವನ್ನು ಹೊತ್ತುಕೊಂಡು ಬಂದಾದ ಮೇಲೆ ಬದುಕನ್ನು ಹೇಗೆ ಅದನ್ನು ಅನುಭವಿಸಬೇಕು ಅನ್ನುವಂಥದ್ದನ್ನು ಅಥವಾ ಈ ಮನುಷ್ಯ ಜನ್ಮವನ್ನು ಹೇಗೆ ಸಾರ್ಥಕ ಮಾಡ್ಕೊಳ್ಬೇಕು, ಹೇಗೆ ಇದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರ ಅನ್ನುವಂಥದ್ದನ್ನು ಹೇಳೋದಕ್ಕಾಗಿ ಶಿಶುನಾಳ ಶರೀಫರೇ ಮತ್ತೊಂದು ಪದ್ಯದೊಳಗೆ ಈ ರೀತಿ ಹೇಳ್ತಾರೆ. ಅದೇನು ಅಂತ ಕೇಳಿದ್ರೆ, ಹೆಂಗ ಬಳಕೆ ಮಾಡಬೇಕಣ್ಣ, ಹಿಂಗಾದ ಮ್ಯಾಲಿನ್ ಹೆಂಗ ಬಳಕೆ ಮಾಡಬೇಕಣ್ಣ, ಹೆಂಗ ಬಳಕೆ ಮಾಡಬೇಕು ಹಂಗು ಹರಿದು ನಿಂತ ಮ್ಯಾಲ, ಹೆಂಗ ಬಳಕೆ ಮಾಡಬೇಕು ಹಂಗು ಹರಿದು ನಿಂತ ಮ್ಯಾಲ, ಬಂಗಿ ತಂಬ ಕಸೆದು ಮರುಳ ಮಂಗ್ಯ ಗಂಜಿ ನಿಂತ ಮ್ಯಾಲಿನ್ ಹೆಂಗ ಬಳಕೆ ಮಾಡಬೇಕಣ್ಣ. ಅಂದ್ರೆ ಮನುಷ್ಯನಾಗಿ ಹುಟ್ಟಿ ಬಂದಂಥವ ಈ ತನ್ನ ಶರೀರದಲ್ಲಿ ಅಡಗಿರ್ತಕ್ಕಂಥ ಅಗಮ್ಯ ಅಗೋಚರವಾಗಿ ಇರತಕ್ಕಂಥ ಜೀವಿಯ ಬಗ್ಗೆ, ಆತ್ಮದ ಬಗ್ಗೆ ಕಳಕಳಿಯನ್ನು ಹೊಂದುತ್ತಾ ಆ ಜೀವಾತ್ಮನದ ಬಗ್ಗೆ ಅಥವಾ ಪರಮಾತ್ಮನ ಬಗ್ಗೆ ಅವಲೋಕನವನ್ನು ಮಾಡಿಕೊಳ್ಳಲಾಗದೆ, ನಾನು ಎಲ್ಲಿದ್ದೆ, ಎಲ್ಲಿಗೆ ಬಂದಿದ್ದೀನಿ, ಇನ್ನು ಮುಂದೆ ಎಲ್ಲಿಗೆ ಹೋಗಬೇಕು, ಈಗ ಎಲ್ಲಿದ್ದೀನಿ, ಏನು ಮಾಡಬೇಕು ಅನ್ನುವಂಥ ಜೀವನದ ತತ್ವವನ್ನು ತಿಳ್ಕೊಳ್ಳದೆ ಈ ನರಳಾಡ್ತಾ ಇರತಕ್ಕಂಥ ಜೀವರಾಶಿಗಳನ್ನ ಕಂಡು ವ್ಯಥೆ ಪಟ್ಕೊಳ್ತಾ ಶಿಶುನಾಳ ಶರೀಫರು ಈ ಒಂದು ಪದ್ಯವನ್ನು ಬರೀತಾರೆ. ಹಾಗೆ ಕಡಕೋಳದ ಮಡಿವಾಳಪ್ಪನವರು ಚಾಟಿ ಏಟಿನಂತೆ ತಮ್ಮ ಪದಗಳಲ್ಲಿ ಈ ಜನರನ್ನು ಅಥವಾ ಈ ಜೀವಿಗಳನ್ನು ಮಚ್ಚಿಲೆ ಬಡ್ದಿನೋ ಮಕ್ಕಳ್ರೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಅವರು. ಯಾಕಂತ ಕೇಳಿದ್ರೆ, ಮಾನವ ಜನ್ಮವಿದು ದೊಡ್ಡದು, ಇದ ಹಾನಿ ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಅಂತ ದಾಸರು ಹೆಂಗೆ ಹೇಳಿದರು, ಅದೇ ಧಾಟಿಯಲ್ಲಿ ಕಡಕೋಳ ಮಡಿವಾಳಪ್ಪನವರು ನಿಮಗೆ ಬುದ್ಧಿವಂತಿಕೆ ಬೇಕಿತ್ತು ಅಂತಂದರೆ, ಜ್ಞಾನ ಬೇಕಿತ್ತು ಅಂತಂದರೆ, ಆತ್ಮಾನುಸಂಧಾನ ಬೇಕಿತ್ತು ಅಂತಂದರೆ, ಈ ಜೀವಿಯ ರಹಸ್ಯ ನಿನಗೆ ಅರ್ಥ ಆಗಬೇಕಾಗಿತ್ತು ಅಂತಂದರೆ, ಈ ಜಗತ್ತಿನ ರಹಸ್ಯ ನಿನಗೆ ಅರ್ಥ ಆಗಬೇಕಾಗಿತ್ತು ಅಂತಂದರೆ, ಮುಕ್ತಿ ಅನ್ನುವಂಥದ್ದು ನಿನಗೆ ಬೇಕಾಗಿತ್ತು ಅಂತಂದರೆ, ದೈವತ್ವದ ಶಕ್ತಿ ನಿನ್ನೊಳಗೆ ಅಡಗಬೇಕಾಗಿತ್ತು ಅಂತಂದರೆ, ಈ ಬದುಕನ್ನು ನೀನು ಗೆಲ್ಲಬೇಕಾಗಿತ್ತು ಅಂತಂದರೆ, ಬುದ್ಧಿವಂತರ ಮಾತನ್ನು ಕೇಳಬೇಕು, ಬುದ್ಧಿವಂತಿಕೆಯ ಮಾತುಗಳನ್ನು ನೀನು ಅನುಸರಿಸಬೇಕು ಅನ್ನುವಂಥ ದಾಟಿಯಲ್ಲಿ ಕಡಕೋಳ ಮಡಿವಾಳಪ್ಪನವರು ಒಂದು ಪದ ಬರೀತಾರೆ. ಆ ಪದ ಇಷ್ಟು ಚಂದದೆ ಅಲ್ರಿ, ಈಗಾಗಲೇ ಲೋಕ ಖ್ಯಾತಿಯನ್ನು ಪಡೆದಿರತಕ್ಕಂಥ ಪದ ಅದು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕಬುದ್ಧಿ ಕಡೆ ಗಾಹಿಸಲಾಗದೆ, ಕಾಕಬುದ್ಧಿ ಕಡೆ ಗಾಹಿಸಲಾಗದೆ, ಲೋಕದ ಗೊಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ತತ್ವ ಕಲಿಯಬೇಕು ತತ್ವದ ಅರ್ಥ ತಿಳಿಬೇಕು, ಮಾತು ಕಲಿಯಬೇಕು ಮಾತಿನ ಮರ್ಮ ತಿಳಿಬೇಕು, ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾ ಜ್ಞಾನಿಯ ಕೂಡ, ಕೋತೆ ಹಂಗ ಬೆನ್ನತ್ತಿರಬೇಕು ಮೂಕನಾಗಬೇಕು. ಅಂದ್ರೆ ಈ ಪದ ಏನು ಹೇಳಕ್ ಹೊಂಟದ ಅಂತ ಕೇಳಿದ್ರೆ, ಈ ಜಗತ್ತಿನೊಳಗೆ ಮೂಕಾಗಿರ್ಬೇಕಪ್ಪ, ಆ ಮೂಕ್ ಯಾಕೆ ಆಗಬೇಕು ಅಂತ ಕೇಳಿದ್ರೆ, ಆ ಮಾತಿನ ಅರ್ಥ ನಿನಗೆ ತಿಳಿಬೇಕು, ಅದಕ್ಕಾಗಿ ಮಾತಿನ ಅರ್ಥ ತಿಳಿಲಿಲ್ಲ ಅಂತಂದ್ರೆ ಈ ಜಗತ್ತಿನಾಗ ಮೂಕಾಗಿರ್ಬೇಕು, ಇಲ್ಲ ಅಂತಂದ್ರೆ ಮಾತಿನ ಅರ್ಥವನ್ನು ತಿಳ್ಕೊಂಡಂಥ ಬುದ್ಧಿವಂತನ ಜೊತೆಗೆ ನೀನು ಬೆನ್ನು ಹತ್ತಬೇಕು. ಹೆಂಗೆ ಬೆನ್ನು ಹತ್ತಬೇಕು ಅಂತ ಕೇಳಿದ್ರೆ, ಕೋತಿ ಹಂಗೆ ಬೆನ್ನು ಹತ್ತಬೇಕು, ಮಂಗ್ಯಾನ ಹಂಗೆ ಬೆನ್ನು ಹತ್ತಿ ಆ ಮಾತಿನ ಮರ್ಮವನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿದ್ದಾದ್ರೆ ಮನುಷ್ಯನಾದದ್ದಕ್ಕೂ ಸಾರ್ಥಕ ಆಗ್ತದೆ ಅನ್ನುವಂಥದ್ದನ್ನು ನಮ್ಮ ಕಡಕೋಳ ಮಡಿವಾಳಪ್ಪನವರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಮನುಷ್ಯ ಅಂತಂದರೆ ನಮ್ಮ ಬಬಲಾದಿಯ ಚಿಕ್ಕೈಮುತ್ಯ ಬಬಲಾದಿ ಸದಾಶಿವಪ್ಪ ಅವರು ಭಾಳ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ತತ್ವಪದಕಾರರು ಅಥವಾ ಅನುಭವ ಸಾಹಿತಿಗಳು ಅಥವಾ ಅವ್ರನ್ನ ಮುಂಡಿಗಿ ಪದಕರ್ತರು ಅಂತ ನಾವು ಕರಿತೀವಿ. ಅವರು ಕಾಲಜ್ಞಾನಿಗಳು, ಹಿಂದಿನ ಕಾಲದ್ದು, ಇವತ್ತಿನ ಕಾಲದ್ದು, ಮುಂದೆ ಬರ್ತಕ್ಕಂಥ ಕಾಲದ್ದು, ಈ ಮೂರು ಕಾಲದ ಮಾತುಗಳನ್ನು ಏಕಕಾಲಕ್ಕೆ ಅವರು ಹೇಳ್ತಿದ್ರು. ಇವತ್ತಿಗೂ ಕೂಡ ಅಲ್ಲಿ ಅಂಥ ಮುಂಡಿಗಿ ಪದಗಳು, ತ್ರಿಲೋಕ ಜ್ಞಾನಿಗಳ ಮಾತುಗಳನ್ನು ಕೇಳೋದಕ್ಕೆ ಪ್ರತಿ
ಶಿವರಾತ್ರಿಯ ಸಂದರ್ಭದೊಳಗೆ ಬಬಲಾದಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಆ ಮುಂಡಿಗೆ ಮಾತುಗಳನ್ನು ಕೇಳೋದಕ್ಕೆ ತೊಡಗಿರ್ತಾರೆ. ಆ ಈ ಮನುಷ್ಯ ಜನ್ಮದ ಸಾರ್ಥಕತೆ ಹೇಗಾಗಬೇಕು, ಈ ಮನುಷ್ಯನ ಶರೀರ ಅಂದರೆ ಏನು ಅನ್ನುವಂಥದ್ದನ್ನು ಚಿಕ್ಕೈ ಮುತ್ಯ ಒಂದು ಪದದೊಳಗೆ ಬರಿತಾನೆ. ಏನಂತ ಬರಿತಾನೆ ಅಂತ ಕೇಳಿದ್ರೆ, ಇದು ಮಣ್ಣಿನ ಕೊಡ ಅಂತ. ಆ ಪದ ಹೆಂಗಿದೆ ನೋಡ್ರಿ, ಹೊತ್ತ ಮಣ್ಣಿನ ಕೊಡ ಬಿತ್ತಂದರುಳಿಯದವ್ವ, ಹೊತ್ತ ಮಣ್ಣಿನ ಕೊಡ ಬಿತ್ತಂದರುಳಿಯದವ್ವ, ಎಚ್ಚರದಿಂದ ನಡಿಯ ತಂಗ್ಯವ್ವ, ಎಚ್ಚರದಿಂದ ನಡಿಯ ತಂಗ್ಯವ್ವ, ಹೊತ್ತ ಮಣ್ಣಿನ ಕೊಡ ಬಿತ್ತಂದರುಳಿಯದವ್ವ ಅಂತಂದ್ರೆ ಮಣ್ಣಿನ ಕೊಡ ಹೊತ್ಕೊಂಡಂತ ಮಣ್ಣಿನ ಕೊಡ ಭಗವಂತ ಹೊತ್ಕೊಂಡಾನ ಈ ಶರೀರವನ್ನ. ಇದ್ರೊಳಗೆ ಪರಮಾತ್ಮ ಅಗಮ್ಯ ಅಗೋಚರವಾಗಿ ಅಡಿಕೆ ಕುಂತಾನ, ಈ ಶರೀರವನ್ನು ಹೊತ್ಕೊಂಡು ಅಡ್ಡಾಡಕತ್ತಾನ. ಜರ್ಕರ್ತ ಅವ ಕೈ ಬಿಟ್ಟ ಅಂತಂದ್ರೆ ಈ ಮಣ್ಣಿನ ಕೊಡ ಕೆಳಗೆ ಬಿದ್ದ ಕೂಡಲೇ ಒಡೆದು ಹೋಗ್ತೈತಿ. ಅಷ್ಟರೊಳಗೆ ನಿನ್ನ ಜಾತ್ರೆ ಮುಗಿಸ್ಕೋ, ಅಷ್ಟರೊಳಗೆ ನಿನ್ನ ಸಂತಿ ಮುಗಿಸ್ಕೋ, ಅಷ್ಟರೊಳಗೆ ನಿನ್ನ ಬದುಕನ್ನು ಗೆಲ್ಲು ಅನ್ನುವಂಥ ಮಾತನ್ನು ಚಿಕ್ಕೈ ಮುತ್ಯ ಬಬಲಾದಿ ಚಿಕ್ಕೈ ಮುತ್ಯರು ಈ ಪದ್ಯದೊಳಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಟ್ಟಾರೆ ಈ ತತ್ವ ಸಾಹಿತ್ಯ ಅಥವಾ ತತ್ವ ಪದಗಳು ಏನು ಹೇಳೋದಕ್ಕೆ ಹೊರಟಿದಾವ ಅಂತ ಕೇಳಿದರೆ, ತಾತ್ವಿಕ ನಿಲುವುಗಳನ್ನು ಹೊಂದಿರತಕ್ಕಂಥ ಪದ್ಯಗಳಿವೆಲ್ಲ. ಇವು ಪ್ರಚಾರಕ್ಕಾಗಿ ಹುಟ್ಟಿಕೊಂಡಂಥವಲ್ಲ ಮತ್ತು ಚರಿತ್ರೆಯಲ್ಲಿ ಉಳಿಲಿ ಅನ್ನುವಂಥ ಉದ್ದೇಶದಿಂದ ಹುಟ್ಟಿಕೊಂಡಂಥವಲ್ಲ. ಅಷ್ಟೇ ಅಲ್ಲದೆ ಇದನ್ನು ಬರೆದಂಥವರು ಕೂಡ ಯಾವ ಧರ್ಮಕ್ಕೂ ಯಾವ ಜಾತಿಗೂ ಯಾವ ಮತಕ್ಕೂ ಯಾವ ಪಂಥಕ್ಕೂ ಅಂಟಿಕೊಳ್ಳಲಾರ್ದನೆ ಈ ಬೋಧನೆಯನ್ನು ಮಾಡಿರೋದನ್ನು ನಾವು ಗಮನಿಸಬೇಕು. ಇವರು ಧರ್ಮ ಪ್ರಚಾರಿಗಳಲ್ಲ, ಅಷ್ಟೇ ಅಲ್ಲದೆ ಧರ್ಮ ಸ್ಥಾಪಕರು ಇವರಲ್ಲ ತತ್ವಪದಕಾರರು ಅಂತಂದರೆ. ಅದಕ್ಕೆ ನಾನು ಅವರನ್ನು ಅನುಭವ ಸಾಹಿತಿಗಳು ಅಥವಾ ಅನುಭವ ಸಾಹಿತ್ಯ ಅನುಭವ ಪದ್ಯಗಳು ಅಂತ ಕರೆಯೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಇವರು ಭಕ್ತಿ ಚಳುವಳಿಗಾರರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಥವಾ ಇವರು ಈ ತತ್ವ ಪದಗಳನ್ನು ಹೇಳ್ತಾ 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 ಈ ದೇಹ ಅಳಿಸಿ ಹೋಗ್ತದೆ, ಹಳಿಸಿ ಹೋಗ್ತದೆ, ಕೊಳೆತು ಹೋಗ್ತದೆ. ಆ ಕೊಳೆಯೋದಕ್ಕಿಂತ ಮುಂಚೆ, ಹಳಸೋದಕ್ಕಿಂತ ಮುಂಚೆ, ಅಳೆದು ಹೋಗೋಕ್ಕಿಂತ ಮುಂಚೆ ಇದರ ಸಾರ್ಥಕತೆಯನ್ನು ಪಡೆಯೋದಕ್ಕಾಗಿ ಏನೆಲ್ಲವುಗಳು ಮೌಲಿಕವಾದ ಚಿಂತನೆಗಳು ಬೇಕೋ ಅದನ್ನು ಈ ಅನುಭವ ಸಾಹಿತ್ಯದ ಮೂಲಕ ಅಥವಾ ತತ್ವ ಪದಗಳ ಮೂಲಕ ಈ ಪ್ರವರ್ತಕರು ಹೇಳಿರೋದನ್ನು ಅಥವಾ ಬರೆದಿರೋದನ್ನು ಅಥವಾ ಹಾಡಿರೋದನ್ನು ನಾವು ಗಮನಿಸ್ತೀವಿ ಸ್ನೇಹಿತರೆ. ಹಂಗೆ ಇದಕ್ಕೆ ಸಾಕ್ಷಿಯಾಗಿರುವಂಥ ಒಂದು ಪದ್ಯ ಸಂತ ಶಿಶುನಾಳ ಶರೀಫರ ಪದ್ಯ. ಸಂತ ಶಿಶುನಾಳ ಶರೀಫರು ಇಸ್ಲಾಂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಇವ್ರ ಗುರುಗಳು ಇವರಿಗೆ ಬದುಕಿನ ಮಾರ್ಗದರ್ಶನವನ್ನು ತೋರಿಸಿರ್ತಕ್ಕಂಥವ್ರು ಬ್ರಾಹ್ಮಣ ಕುಲದ ಕಳಸದ ಗುರು ಗೋವಿಂದ ಭಟ್ರು. ಗೋವಿಂದ ಭಟ್ರು ಬ್ರಾಹ್ಮಣ ಕುಲದವರು, ಶಿಶುನಾಳ ಶರೀಫ ಇಸ್ಲಾಂ ಧರ್ಮದವ. ಎತ್ತನದೆಂದೆತ್ತ ಸಂಬಂಧವಯ್ಯ ಅನ್ನೋ ರೀತಿಯಲ್ಲಿ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಗುರುಗಳು ಇಸ್ಲಾಂ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಶಿಷ್ಯ ತಮ್ಮ ಸಾಮರಸ್ಯದ ಮೂಲಕ ಬದುಕಿನ ಸಾಮರಸ್ಯವನ್ನು ತಿಳಿಸೋದಕ್ಕಾಗಿ, ಬದುಕಿನ ಮೌಲ್ಯವನ್ನು ತಿಳಿಸೋದಕ್ಕಾಗಿ ಅಥವಾ ಜೀವಾತ್ಮನ ಒಂದು ಸಾರ್ಥಕತೆಯನ್ನು ತಿಳಿಸೋದಕ್ಕಾಗಿ ಇವರಿಬ್ಬರು ಗುರು ಶಿಷ್ಯರು ಕೂಡಿಯೇ ಅನುಭವ ಸಾಹಿತ್ಯವನ್ನು ಕಟ್ಟಿಕೊಟ್ಟಿದ್ದಾರೆ. ಅದರಲ್ಲಿ ಗುರುಗಳು ಇವನನ್ನು ಕರೆದು ಲೋಕ ನಿಂದನೆಯನ್ನು ತಾಳಲಾರದೆ ಗುರು ಗೋವಿಂದ ಭಟ್ರು ಇಸ್ಲಾಂ ಧರ್ಮದ 8 ವರ್ಷದ ಹುಡುಗನ ಕರೆದು ಶರೀಫ್ಗೆ ತಮ್ಮ ಕೊಳ್ಳಾಗಿರ್ತಕ್ಕಂಥ ಏನು ಜನಿವಾರವನ್ನು ತೆಗೆದು ಆತನ ಕೊಳ್ಳೊಳಗೆ ಧರಿಸ್ತಾರೆ. ಅದನ್ನು ಸಂದರ್ಭವನ್ನು ಅನುಲಕ್ಷಿಸಿ ನಮ್ಮ ಶರೀಫ್ ಸಾಹೇಬ ಒಂದು ಪದ ಬರೀತಾನೆ ಆ ಟೈಮ್ದೊಳಗೆ ಏನಂತ ಕೇಳಿದ್ರೆ, ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಬಾರ, ಹಾಕಿದ ಜನಿವಾರ ನೂಕಿದ ಭವಬಾರ, ಲೋಕದ ಬ್ರಹ್ಮ ಜ್ಞಾನ ನೀ ತಿಳಿ ಎನ್ನುತ್ತ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ ಅಂದರೆ ಈ ಜನಿವಾರ ಸದ್ಗುರುನಾಥ ನನಗೆ ಯಾಕೆ ಹಾಕಿದ ಅನ್ನೋದಕ್ಕೆ ಇಲ್ಲಿ ಅವರೇ ಉತ್ತರ ಕೊಡ್ತಾರ. ಏನಂತ, ಭವಭಾರದ ಲೋಕವನ್ನು ಅಥವಾ ಈ ಲೋಕದಲ್ಲಿರ್ತಕ್ಕಂಥ ಭಾರವಾದ ಭಾವನೆಗಳಿಂದ ನನ್ನನ್ನು ರಕ್ಷಣೆ ಮಾಡೋದಕ್ಕಾಗಿ ಈ ಜನಿವಾರವನ್ನು ಹಾಕಿದ. ಅಷ್ಟೇ ಅಲ್ಲದೆ ಬ್ರಹ್ಮ ತತ್ವದಿಂದ ಕೂಡಿರ್ತಕ್ಕಂಥ ನನ್ನ ಶರೀರದಲ್ಲಿ ಅಡಗಿರುವಂಥ ಆ ಬ್ರಹ್ಮನನ್ನು ಅರ್ಥ ಮಾಡಿಕೊಳ್ಳಕ್ಕೆ, ಈ ಶರೀರದಲ್ಲಿ ಅಡಗಿ ಕುಳಿತಿದ್ದು ಕೇವಲ ಜೀವಾತ್ಮ ಅಲ್ಲ, ಕೇವಲ ಆತ್ಮ ಅಲ್ಲ, ಕೇವಲ ಅದೊಂದು ಉಸಿರಾಡಿಸುವಂಥ ಒಂದು ತತ್ವವಲ್ಲ, ಅದು ಯಾವುದು ಅಂತ ಕೇಳಿದ್ರೆ ಅದು ಬ್ರಹ್ಮತತ್ವ, ಅದೇ ಬ್ರಹ್ಮಜ್ಞಾನ. ಆ ಬ್ರಹ್ಮಜ್ಞಾನವನ್ನು ನೀ ತಿಳಿಯೋ ಅನ್ನೋ ಅಂಥ ಅರ್ಥದೊಳಗೆ ಆ ಒಂದು ಜನಿವಾರವನ್ನು ಹಾಕಿ ಗುರುನಾಥ
ಈ ಸದ್ಗತಿಯನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದನು. ಒಟ್ಟಾರೆ ಸಾಮರಸ್ಯ ಬದುಕನ್ನು ಈ ಜಗತ್ತಿನಲ್ಲಿ ಸಾರುವಂಥ ಉದ್ದೇಶದಿಂದ ಅಥವಾ ಧರ್ಮದ ತಾತ್ವಿಕತೆಯನ್ನು ತಿಳಿಸುವಂಥ ಒಂದು ಉದ್ದೇಶದಿಂದ ಇವರು ಜಾತಿ ಸೂತಕದಿಂದ ಧರ್ಮ ಸೂತಕದಿಂದ ಲಿಂಗ ಸೂತಕದಿಂದ ಆಚೆಗೆ ದಾಟಿ ಇವೆಲ್ಲವುಗಳನ್ನು ಮೆಟ್ಟಿ ನಿಂತು ಸಮಾಜದಲ್ಲಿರ್ತಕ್ಕಂಥ ಅನಾಚಾರ ಕಂದಾಚಾರ ಮೂಢನಂಬಿಕೆ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕಾಗಿ ಈ ತತ್ವೋಪದಕಾರರು ನಿಸರ್ಗದ ತತ್ವಗಳನ್ನು ಬೋಧಿಸ್ತಾ ಈ ನೆಲದ ಸೊಗಡನ್ನು ಎತ್ತಿ ತೋರಿಸೋದಕ್ಕಾಗಿ ಸಹಬಾಳ್ವೆ ಪರಿಕಲ್ಪನೆಯನ್ನು ಈ ಜನತೆಗೆ ನೀಡುವುದಕ್ಕಾಗಿ ಈ ಲೋಕದಲ್ಲಿ ಹುಟ್ಟಿಕೊಂಡಿರತಕ್ಕಂಥ ಮಹಾನ್ ದಾರ್ಶನಿಕರು ಮಹಾನ್ ಚಿಂತಕರು ಅಥವಾ ಈ ಲೋಕದ ಹಿತಚಿಂತನೆಯನ್ನು ಬಯಸಿರ್ತಕ್ಕಂಥ ತತ್ವಜ್ಞಾನಿಗಳು ಅಂತ ಕರೆದ್ರೆ ತಪ್ಪಾಗಲಿಕ್ಕಿಲ್ಲ. ಕಳೆದು ಹೋದ ಅಸ್ಮಿತೆಯನ್ನು ಹುಡುಕಿಕೊಟ್ಟಂತಹ ಪುಣ್ಯಾತ್ಮರು ಈ ತತ್ವೋಪದಕಾರರು, ಅದು ಶಿಶುನಾಳ ಶರೀಫರು ಇರ್ಬೋದು, ಹಲವೂರಿನ ಸಾಹೇಬರು ಇರ್ಬೋದು, ಅಥವಾ ಗರ್ಗದ ಮಡಿವಾಳೇಶ್ವರ ಇರ್ಬೋದು, ಬಬಲಾದಿ ಚಿಕ್ಕಯ್ಯ ಅಜ್ಜಾರ ಇರ್ಬೋದು, ಆಮೇಲೆ ಅಂಕಲಿಗೆ ಅಡವಿ ಸಿದ್ದೇಶ್ವರರು ಇರ್ಬೋದು, ಕಡಕೋಳದ ಮಡಿವಾಳಪ್ಪನವರು ಇರ್ಬೋದು, ಇವರೆಲ್ಲ ತತ್ವಾಮೃತ ಬೋಧೆಯನ್ನು ಈ ಜಗತ್ತಿಗೆ ಸಾರಿ ಜೀವಿಯನ್ನು ಅಜ್ಞಾನದಿಂದ ಸಾಯೋದಕ್ಕೆ ಬಿಡಲಿಲ್ಲ. ಅವರನ್ನು ಸುಜ್ಞಾನಿಗಳತ್ತ ಕರೆದುಕೊಂಡು ಹೋಗಿ ಈ ಬದುಕಿನ ತತ್ವವನ್ನು ಬೋಧನೆ ಮಾಡಿ ಈ ಜೀವಾತ್ಮವನ್ನು ರಕ್ಷಿಸುವುದಕ್ಕಾಗಿ ಅಥವಾ ಜೀವಾತ್ಮ ಪರಮಾತ್ಮರ ಸಾಮರಸ್ಯವನ್ನು ಬೆರೆಸೋದಕ್ಕಾಗಿ ಈ ಒಂದು ತತ್ವ ಸಾಹಿತ್ಯವನ್ನು ತತ್ವ ಪದಗಳನ್ನು ಕಟ್ಟಿಕೊಟ್ಟು ಈ ಜಗತ್ತನ್ನು ರಕ್ಷಿಸಿದ್ದಾರೆ, ಜಗತ್ತನ್ನು ಪಾಲಿಸಿದ್ದಾರೆ, ಪೋಷಿಸಿದ್ದಾರೆ. ಆ ತತ್ವಪದಕಾರರಿಗೆ ಜನನವೂ ಇಲ್ಲ ಮರಣವೂ ಇಲ್ಲ. ಈ ಜನನ ಮರಣ ರಹಿತವಾಗಿ ಅವರು ಸೂರ್ಯ ಚಂದ್ರರು ಈ ಜಗತ್ತಿಗೆ ಬೆಳಕು ಕೊಡೋ ರೀತಿಯಲ್ಲಿ ಗಾಳಿಗಿಂತಲೂ ಹಗುರಾಗಿರ್ತಕ್ಕಂಥ ನೀರಿಗಿಂತಲೂ ತಿಳುವಾಗಿರ್ತಕ್ಕಂಥ ಭಾವವನ್ನು ತತ್ವವನ್ನು ಈ ಜಗತ್ತಿಗೆ ಸಾರಿ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಇಂಥ ತತ್ವಪದ ಸಾಹಿತ್ಯವನ್ನು ಅವಲೋಕನ ಮಾಡಲಿಕ್ಕೆ ಹೇ ಸೀತಾರಾಮ್ ಸುದ್ದಿವಾಹಿನಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಒಬ್ಬ ಸ್ನೇಹಿತರೆ, ಈ ಒಂದು ಹೇ ಸೀತಾರಾಮ್ ಸುದ್ದಿವಾಹಿನಿಯಲ್ಲಿ ಬರ್ತಕ್ಕಂಥ ಎಲ್ಲ ಸುದ್ದಿಗಳನ್ನು ನೋಡಿ ಶೇರ್ ಮಾಡಿರಿ, ಕಮೆಂಟ್ಸ್ಗಳನ್ನು ಮಾಡಿರಿ, ಅಷ್ಟೇ ಅಲ್ಲದೆ ಸಬ್ಸ್ಕ್ರೈಬ್ ಅನ್ನು ಮಾಡಿ ಈ ಒಂದು ಸುದ್ದಿವಾಹಿನಿಯನ್ನು ಬೆಳೆಸ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆಡ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ತಮ್ಮೆಲ್ರಿಗೂ ನಮಸ್ಕಾರ.